ಬಂಧುಗಳೇ. ಕುರ್ಚಿ ಬಾಗಲಕೋಟ್ ರೈಲ್ವೆ ಕಾಮಗಾರಿ ಪ್ರಾರಂಭ ಆಗಲೇಬೇಕು. ಕುರ್ಚಿ ಬಾಗಲಕೋಟ್ ರೈಲ್ವೆ ಕಾಮಗಾರಿ ಪ್ರಾರಂಭ ಆಗಲೇಬೇಕು. ಮಿತ್ರ ಪ್ರೇಕ್ಷಕರಾಗಿ ನೋಡಿದ್ರೆ ಕೆಲಸ ಆಗಂಗಿಲ್ಲ. ನೀವು ಈ ಹೋರಾಟಕ್ಕೆ ಸಾಥ್ ಕೊಡಬೇಕು. ನಂದು ಏನು ವೈಯಕ್ತಿಕ ಹಿತಾಸಕ್ತಿ ಇದರಲ್ಲಿಲ್ಲ. ನಾ ಯಾವ ಪಾರ್ಟಿ ಅಂಗನವ್ರು ಬರಬೇಕು, ನಜೀರ್ ಕನ್ವಾಳಿ ಅವ್ರು ಬರಬೇಕು, ರವಿ ಯದಯ್ಯ ಅವ್ರು ಬರಬೇಕು. ವಿನಂತಿ, ಪ್ರತಿಯೊಬ್ಬರು ಬಿಟ್ಟಿಲ್ಲ. ಜನರ ಅತಿ ಅವಶ್ಯ ಬೇಡಿಕೆಯಾದ ಈ ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ತರುವಲ್ಲಿ ತಾವೆಲ್ಲರೂ ಕೈ ಜೋಡಿಸುವ ಅವಶ್ಯಕತೆ ಇದೆ ಬಂಧುಗಳೇ. ಆದರೂ ಉಮಾಸಿಂಹಯ್ಯನವರು ಬಂದರಲ್ಲ, ಮಾನ್ಯ ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯ ಅವರಿಗೆ ರಾಜಕೀಯ ಪುನರ್ಜನ್ಮ ಕೊಟ್ಟಂತ ನಮ್ಮ ಬಾಗಲಕೋಟೆ ಜಿಲ್ಲೆ, ಅವರು ಈ ಜಿಲ್ಲೆಯ ಒಡಿ ಚಪ್ಪಾಳೆ ಅವ್ರಿಗೆ ನಾವು ಬಾಗಲಕೋಟೆಯಿಂದ ಕುರ್ಚಿವರೆಗೂ ಅದೇ ಬದ್ದಲಿಯಾಗಿ ಸರ್ಕಾರದ ಒಂದು ಗಮನ ಸೆಳೆಯುವುದಾಗಿ ಹುಚ್ಚಲ್ಲ ಒಂದು ಮತ್ತು ಎಲ್ಲ ಅದ. ನನಗೇನಾದ್ರೆ ಅವರೆಲ್ಲ ತಪ್ಪಲಿ ಆಗ್ತಾರೆ. ನಾನು ಉದ್ದೇಶ ಇಷ್ಟೇ, ಸರ್ಕಾರದಲ್ಲಿ ಇದ್ದಂಥ ಜನಪ್ರತಿನಿಧಿಗಳು ಎಚ್ಚರ ಆಗ್ಬೇಕು. ಅದೇ ಅಮ್ಮ ಮೈಯಾಗಿ ನಡ್ದು ಕರ್ಕೊಂಡ ಪಾದಯಾತ್ರೆ ಮಾಡಕತ್ತಾನಂದ್ರೆ ನಾಚಿಕ್ ಬರ್ತಿದ್ದ ಜನ ಸೀಟು ಅಂತ ಉಳಿದ್ರೆ ನಮ್ಮ ರೈಲ್ವೆ ಕಾಮಗಾರಿ ಪ್ರಾರಂಭ ಆಗುತ್ತದೆ ಅಂತ ಒಂದು ಉದ್ದೇಶದಿಂದ ನಾನು ಕನ್ನಡಕ್ಕೆ ನಾನೇ ಹಿಸ್ಸೆಲ್ಸ್ಬಿಟ್ಟು ಕನ್ನಡಕ್ಕೆ ನಾನೇ ತೊಂದರೆ ತಗೊಂಡು ಯಾರ್ದು ಮಾತ ಮಾಡ್ರಿ, ಕಾಲು ಹೊಡೀರಿ, ಏನು ಮಾಡಿದ್ರು ಸತ ನಮಗೆ ಆಗ್ತಿಲ್ಲ. ಅದನ್ನು ಬೇಡ. ನಮ್ಮಷ್ಟಕ್ಕೆ ನಾವು ಹಿಂಸಿಸ್ಕೊಂಡು ಸರ್ಕಾರದ ಗಮನ ಸೆಳೆಯುವಂಥ ಏಕೈಕ ಉದ್ದೇಶದಿಂದ ನಾನು 17 चलो अस्सलाम वालेकुम रहमतुल्लाहि बरकातहू। मैं कुतुबुद्दीन काजी कर्नाटका स्टेट रेलवे डेवलपमेंट का चेयरमैन बात कर रहा हूँ। पिछले 8 दिन से मैं बागलकोट से कुडची पाद यात्रा, अरे बत्तले पाद यात्रा यानी जिस्म का जामा निकाल कर पाद यात्रा में निकला हूँ। अब 140 किलोमीटर मैं पैदल हारोगिरी क्रॉस में मैं आके खड़ा हूँ। इसलिए मैं 26 तारीख के दिन बरोज़ पीर मैं कुडची रेलवे स्टेशन में तमाम आप लोगों का साथ लेकर एक मेमोरेंडम देना चाहता हूँ। जैसा कि बागलकोट से काम चला है कुडची के लिए, वैसा ही कुडची रेलवे स्टेशन से भी रेलवे का काम चलना, उसके लिए मैं क्या है रेलवे डिपार्टमेंट को अपील करने वाला हूँ और रेलवे डिपार्टमेंट को एक मेमोरेंडम सबमिट करना है मुझे। इसलिए मैं तमाम कुडची के लोगों से अपील करता हूँ, तमाम लोग बरोज़ पीर 26 तारीख को 10-11 बजे एक प्रोसेशन होगा तुम्हारे कुडची में और बाद में रेलवे स्टेशन को जाकर एक मनवी सबमिट करेंगे। मैं कुतुबुद्दीन काजी, अस्सलाम वालेकुम। नमस्कार। कुडची बागलकोट रैल्वे मार्ग
ಕಳೆದ 10 ವರ್ಷಗಳಿಂದ ಕಾಮಗಾರಿ ಪ್ರಾರಂಭ ಆಗಿಲ್ಲ. ಕುರ್ಚಿಯಿಂದ ಬಾಗಲಕೋಟೆವರೆಗೆ 2010ರ ರೈಲ್ವೆ ಮುಂಗಡ ಪತ್ರದಲ್ಲಿ ರೈಲ್ವೆ ಯೋಜನೆಯನ್ನು ಕಾರ್ಯರೂಪಕ್ಕೆ ಬಂದಿದೆ. ಆದರೆ ಕಾಮಗಾರಿ ಚಾಲೂ ಆಗಿಲ್ಲ. ದಯವಿಟ್ಟು ಹಾರೋಗಿರಿ ಮತ್ತು ಹಾರೋಗಿರಿಯ ಅಕ್ಕಪಕ್ಕದ ಎಲ್ಲ ಗ್ರಾಮದ ರೈತ ಬಾಂಧವರು ಮತ್ತು ರೈಲ್ವೆ ಬೇಕು ಅನ್ನುವಂಥ ಇಚ್ಛಾಶಕ್ತಿ ಉಳ್ಳ ಎಲ್ಲರೂ ಸೇರಿ ನಾಳೆ ಹಾರೋಗಿರಿ ಊರಲ್ಲಿ ಬಸ್ ಸ್ಟ್ಯಾಂಡ್ ಎದುರಿಗೆ ಸರ್ಕಲ್ ಇದೆ. ಆ ಸರ್ಕಲ್ದಿಂದ ಪಾದಯಾತ್ರೆಯ ಮುಖಾಂತರ ಹಾರೋಗಿರಿ ಕ್ರಾಸ್ ಮತ್ತು ಕುರ್ಚಿಗೆ ನಮ್ಮ ಪಾದಯಾತ್ರೆಯನ್ನು ತಲುಪ್ತೈತಿ. ನಾವು ಕಳೆದ 8 ದಿನಗಳಿಂದ ಅಂದರೆ 17ನೇ ತಾರೀಕಿನಿಂದ ಅರೆಬತ್ತಲೆಯಾಗಿ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿವು. ದಯವಿಟ್ಟು ರೈತರಿಗೆ ನ್ಯಾಯ ಸಿಗಬೇಕು, ಪ್ರಯಾಣಿಕರಿಗೆ ನ್ಯಾಯ ಸಿಗಬೇಕು ಮತ್ತು ಜನರಿಗೆ ರೈಲ್ವೆ ಸೌಲಭ್ಯ ಆಗಬೇಕಂತೇಳಿ ನಾವು ಭಾಳ ಪ್ರಯತ್ನ ಮಾಡಕತ್ತೀವಿ. ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರೂ ನಾಳೆ 11 ಗಂಟೆಗೆ ಹಾರೋಗಿರಿಯ ಬಸ್ ಸ್ಟ್ಯಾಂಡ್ ಎದುರಿಗೆ ಸರ್ಕಲ್ದಲ್ಲಿ ಸೇರಿ ಈ ಹೋರಾಟಕ್ಕೆ ಬಲ ತುಂಬಬೇಕು. ತಾರೀಕು ಎಲ್ಲರಿಗೆ ಧನ್ಯವಾದಗಳು. ಇದೇ ರೀತಿ ಪಾದಯಾತ್ರೆ ಜೊತೆಗೆ ಎಲ್ಲರೂ ಸೇರಿಕೊಂಡು ಮುಂದಿನ 4